ಪ್ರಶ್ನೆ ಇಲ್ಲಿ ಪ್ರೆಷರ್ ಪ್ರಶ್ನೆ ಅಲ್ಲ ಯಾಕಂದ್ರೆ ನನ್ನ ಸತೀಶ್ ಜಾರಕಿಹೊಳಿ ಸ್ಟ್ಯಾಂಡ್ನಿಂದ ನನ್ನ ಪಕ್ಷಕ್ಕಾಳಾದರೆ ಅದರಿಂದ ಏನು ಪ್ರಯೋಜನ ಮಾಡುವಂಥದ್ದು ಏನಿಲ್ಲ ನನ್ನ ನಡುವು ಕೂಡ ಸರಿಯಾಗಲ್ಲ ನನ್ನ ಜೊತೆ ಇದ್ದರೂ ಕೂಡ ಸರಿಯಾಗಲ್ಲ ಮುಖ್ಯವಾಗಿರಿ ನನ್ನ ಪಕ್ಷಕ್ಕೆ ಡ್ಯಾಮೇಜ್ ಆಗಬಾರದನ್ನ ಕಾರಣಕ್ಕಾಗಿ ಮುಖ್ಯವಾಗಿ ತೋರ್ತ ಇದು ನಿರ್ಣಯ ಖಂಡಿತ ಮಾಡ್ತೀವಿ ಯಾಕಂದ್ರೆ ನಾ ಇದು ಸಾಕಷ್ಟು ವಿವಾದ ಆಗಿದೆ ಆರೋಪ ನನ್ನ ಮೇಲೆ ಬಂದಿದೆ ನಂದು ಕೂಡ ಜವಾಬ್ದಾರಿ ಇದೆ ಸಾಬೀತು ಮಾಡಬೇಕಾದ್ದು ನಾನು ಏನು ಮಾಡಲಿಲ್ಲ ನಾನು ಇನ್ನೂ ಇಷ್ಟಕ್ಕೆ ಮುಗಿದಿಲ್ಲ ಇದು ಇನ್ನೂ ಸಾಬೀತು ಮಾಡುವಂಥ ಪ್ರಯತ್ನಕ್ಕೆ ನಾನು ಮುಂದೆ ಕೈ ಹಾಕ್ತೀನಿ ಅದನ್ನು ನಮ್ಮ ಪಕ್ಷದವ್ರಿಗೂ ಹೇಳ್ತೀವಿ ವಿರೋಧ ಪಕ್ಷದವ್ರಿಗೂ ಹೇಳ್ತೀವಿ ಮಾಧ್ಯಮ ಮುಂದೆ ಕೂಡ ಹೇಳುವಂಥ ಪ್ರಯತ್ನ ಮಾಡ್ತೀವಿ ನೋಡಿ ಅದಕ್ಕೂ ಭಾಳ ಸಭೆಯೇ ಬೇಕು ಭಾಳ ಎಕ್ಸ್ಪರ್ಟ್ಸ್ ಬೇಕು ನಾವು ಅವ್ರಿಗೆ ಆನ್ ಮಾಡ್ತೀವಿ ಅವ್ರ ಕಡೆ ಕೇಳ್ತೀವಿ ಎಲ್ಲ ಪಕ್ಷದವ್ರು ಕೇಳ್ತೀವಿ ನೋಡಿ ಹೀಗಿದೆ ಆರೋಪ ಸರಿಯಲ್ಲ ಅನ್ನೋದು ನಾವು ಕನ್ವಿನ್ಸ್ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೀವಿ ದುಡುಕಿಲ್ಲ ಅಂತ ಹೇಳಲಿಕ್ಕೆ ನಾ ಇದನ್ನೆಲ್ಲ ಮುಂದೆ ಹೇಳ್ತೇನೆ ದುಡುಕಿಲ್ಲ ಅಂತ ಹೇಳಿಕೆ ಮುಖ್ಯ ಪ್ರಯತ್ನ ಅಂತ ದುಡುಕಿಲ್ಲ ನಾನು ನೋಡೋಣ ನೋಡ್ಲಿಕ್ಕೆ ತಯಾರಿಲ್ಲ ನೀವೇನು ನೋಡಾತೀರಿ ಅದಕ್ಕೆ ಪ್ರಶ್ನೆ ಮಾಹಿತಿ ನಾ ತೋರಿಸಿದ್ಲಿ ಯಾರು ನೋಡಕ್ಕೆ ರೆಡಿ ಇಲ್ಲ ನೀವೇನೋ ತೋರಿಸತ್ತೀರಿ ಅನ್ನೋದು ಈ ಸಮಸ್ಯೆ ಆಗಿ ಸಮಾಜದಲ್ಲಿ ಸಾರ್ವಜನಿಕರಲ್ಲಿ ಪಕ್ಷಗಳಲ್ಲಿ ಸರ್ಕಾರಗಳಲ್ಲಿ ಗೊಂದಲ ಆಗಿ ಹೋಯ್ತದೋ ಅದಕ್ಕೆ ನಮ್ಮ ಮಾಡಿದ ಮಾತುಗಳನ್ನು ನಾವು ಸೂಕ್ಷ್ಮವಾಗಿ ವಿಡ್ರಾ ಮಾಡ್ತೋ ಅಂತ ಹೇಳಿದೆ ನನ್ನ ಪಕ್ಷ ನನಗೆ ಹೇಳಿದ ದೊಡ್ಡದು ಭಾಳ ದೊಡ್ಡದು ಪಕ್ಷ ನನ್ನ ದೊಡ್ಡದು ಪಕ್ಷಕ್ಕೆ ಡ್ಯಾಮೇಜ್ ಆದರೆ ನಾ ಏನು ಮಾಡಲಿಕ್ಕಿರೋದು ಪಕ್ಷ ಪಕ್ಷ ನನಗೆ ಮುಖ್ಯ ಕರೆಕ್ಟು ನನ್ನ ಐಡಿಯಾಲಜಿ ನಾನು ಹಿಂದೆ ಸರಿದಿಲ್ಲ ನಾನು ಇದೇನೋ ಎಲ್ಲರೂ ಕನ್ವಿನ್ಸ್ ಮಾಡಲಿಕ್ಕೆ ಅದು ಮುಂದಿನ ಸ್ಟೆಪ್ನಲ್ಲಿ ಮಾಡ್ತೀನಿ ಈಗ ಹತ್ರ ಅವಶ್ಯಕತೆ ಇರಲಿಲ್ಲ ಅದಕ್ಕಾಗಿ ವಿಡ್ರಾ ಮಾಡಿದ್ದು ನೋಡಿ ಅದು ಯಾವ ಅವ್ರ ಮಟ್ಟದಲ್ಲಿ ಆರೋಪ ಮಾಡ್ತಾರೆ ಏನು ಮಾಡ್ತಾರೆ ಮ್ಯಾಗೆ ಡಿಪೆಂಡ್ ಇರ್ತೈತೆ ಆದರೆ ನಾನು ಕನ್ವಿನ್ಸ್ ಮಾಡಲಿಕ್ಕೆ ಹೇಳಿದಲ್ಲ ಮುಂಚೆನೇ ಹೇಳಿದೆ ಈಗೇನು ಆರೋಪ ಆಗಿದೆ ಈ ಆರೋಪ ನನ್ನ ಮೇಲೆ ಅವಶ್ಯಕತೆ ಇಲ್ಲ ಅನ್ನೋದು ಕನ್ವಿನ್ಸ್ ಮಾಡಲಿಕ್ಕೆ ಅದನ್ನು ತಿಳುವಳಿಕೆ ಹೇಳುವಂಥ ಪ್ರಯತ್ನ ಎಲ್ಲ ರಂಗಗಳಲ್ಲಿ ನಮ್ಮ ಪಕ್ಷ ಮೀಡಿಯಾ ವಿರೋಧ ಪಕ್ಷ ಸಾಹಿತಿಗಳು ಬುದ್ಧಿಜೀವಿಗಳು ಏನೇನಿದಾರಲ್ಲ ಈಗ ಯಾರು ಟಿ ವಿಯಲ್ಲಿ ಭಾಗವಹಿಸಿದ್ರು ಅವ್ರನ್ನೂ ಭೇಟಿ ಆಗ್ತೀವಿ ಕೇಳೋಣ ಅವ್ರನ್ನೂ ಅಪ್ರೋಚ್ ಆಗ್ತೀವಿ ಅದು ಹೇಳಿ ನಮಗೆ ನಮ್ಮನ್ನೇ ಒಂದು ಟಿ ವಿ ಇಂಟರ್ವ್ಯೂ ಹೇಳಿದೆ ನನಗೆ ವಿಷಯ ಗೊತ್ತಿಲ್ಲ ನಾನು ತಿಳ್ಕೊಳ್ಳೋಂಥ ಹಕ್ಕು ನನಗಿದೆ ಯಾವುದೇ ವಿಷಯ ನಿಮ್ಗೆ ಗೊತ್ತಿಲ್ಲ ಬೇರೆಯವ್ರಿಗೆ ಕೇಳ್ತಿರಲ್ಲ ನಾನು ಹಂಗೆ ಕೇಳಿದೆ ನನಗೆ ಒಂದು ವಿಷಯ ಬಗ್ಗೆ ನನಗೆ ಗೊತ್ತಿಲ್ಲ ಪರ್ಟಿಕ್ಯುಲರು ಕೇಳುವಂಥ ಪ್ರಯತ್ನ ಮಾಡಿ ಅಂತೇಳಿದ್ರೆ ಅವ್ರ ದುಡ್ಡು ನಾವು ಡಿಸ್ಕಷನ್ ಮಾಡ್ತೀವಿ ಯಾರ್ಯಾರು ಟಿ ವಿಯಲ್ಲಿ ಭಾಗವಹಿಸಿದ್ರು ಅವರು ಸಲಹೆಗಳನ್ನು ಪಡಿತೀವಿ ಅಂತಿಮವಾದ ಒಂದು ತೀರ್ಮಾನಕ್ಕೆ ನಾವು ಬರಲೇಬೇಕು ನೆಕ್ಸ್ಟ್ ಅದೇ ಹೇಳಿದೆ ಫಸ್ಟ್ ಕೇಳಿದೆ ನಾನು ಸಾಕಷ್ಟು ದಾಖಲೆಗಳೊಂದಿಗೆ ನಾವು ಅದನ್ನು ಹೇಳುವಂಥ ಪ್ರಯತ್ನ ಬೇರೆ ಬೇರೆ ವೇದಿಕೆಗಳಲ್ಲಿ ಬೇರೆ ಬೇರೆ ಚರ್ಚೆ ಮೂಲಕ ಅದನ್ನ ಹೇಳುವಂಥ ಪ್ರಯತ್ನ ಮಾಡ್ತೀವಿ ಅಂತ ಹೇಳಿದೆ ಯಾಕಂದ್ರೆ ನಮ್ಮ ನನ್ನ ಮೇಲೆ ಪಾರ್ಟಿ ಮೇಲೆ ಈಗಾಗಲೇ ಇಡೀ ದೇಶ ತುಂಬ ಹರಡುವಂಥ ಪ್ರಯತ್ನ ಆಗಿದೆ ಇನ್ನು ಅದು ಅಲ್ಲ ಅದು ಆ ರೀತಿ ಅಲ್ಲ ಅನ್ನೋದು ಅದು ನಮ್ಮ ಡ್ಯೂಟಿ ಇದೆ ಪಕ್ಷದ ಡ್ಯೂಟಿ ಇದೆ ನಂದು ಡ್ಯೂಟಿ ಇದೆ ಅದನ್ನು ಮಾಡಲಿಕ್ಕೆ ನಮ್ಮ ವರಿಷ್ಠರ ಜೊತೆ ಚರ್ಚೆ ಮಾಡ್ತೀವಿ ನಮ್ಮಲ್ಲಿ ಕೂಡ ಅದ್ರ ಬಗ್ಗೆ ಸಾಕಷ್ಟು ಎಕ್ಸ್ಪರ್ಟ್ ಅದಾರ ಅವ್ರ ಸಲಹೆ ತಗೊಳ್ತೀವಿ ಮುಂದೆ ಇದನ್ನು ಯಾವ ರೀತಿ ಸಾರ್ವಜನಿಕವಾಗಿ ಕನ್ವಿನ್ಸ್ ಮಾಡಬೇಕು ಯಾಕೆ ನಾಳೆ ಚುನಾವಣೆ ಬಂದಾಗಿದ್ದ ಅವರು ಮುಂದೆ ಇಟ್ಟಿರ್ತಾರೆ ಗೊತ್ತಿದೆ ನಮಗೆ ಚುನಾವಣೆ ಸಂದರ್ಭದಾಗ ಇದನ್ನು ನಮ್ಮ ಪಕ್ಷ ಯಾವ ರೀತಿ ತಡಿಬೇಕು ಮತ್ತು ನಮ್ಮ ಕಾರ್ಯಕರ್ತರು ಯಾವ ರೀತಿ ತಡಿಬೇಕು ಮತ್ತು ಸಾರ್ವಜನಿಕವಾಗಿ ನಾವು ಏನು ಹೇಳಬೇಕು ಅನ್ನೋದು ನಮ್ಮ ವರಿಷ್ಠರ ಚರ್ಚೆ ಮಾಡಿ ಒಂದನೇ ಕೊಡಲೇಬೇಕಾದ ಇದು ಕೊಡಲೇಬೇಕು ಚರ್ಚೆ ಆಗಲೇಬೇಕು ಚರ್ಚೆ ಆಗಲೇಬೇಕು ಇದ್ರ ಬಗ್ಗೆ ಒಂದು ನಮ್ಮ ಪಕ್ಷ ಕೂಡ ಒಂದು ನಿಲುವಿಗೆ ಬರಲೇಬೇಕು ಯಾಕಂದರೆ ಯಾವ್ದಾರ ಒಂದು ನಿಲುವಿಗೆ ಬರಲೇ ನಮ್ಮ ಪಕ್ಷ ಜೊತೆ ಚರ್ಚೆ ಮಾಡ್ತೀವಿ ಯಾವ ರೀತಿ ಇದನ್ನು ಇದರಿಂದ ನಮ್ಗೆ ಹತ್ತಿರಂಥ ಕಳಂಕನ ಹೊರಗೆ ಬರಬೇಕು ಯಾವ ರೀತಿ ನಿಮ್ಮ ಸ್ಟ್ಯಾಂಡ್ ಏನು ನಮ್ಮ ಪಕ್ಷದು ನಾವೇನು ಮಾಡಬೇಕಂತ ಚರ್ಚೆ ಆಗಿ ಒಂದು ಯಾವ್ದಾರ ಡಿಸಿಷನ್ಗೆ ಬರಲೇಬೇಕು ನಾವು ಇಲ್ಲಾಂದರೆ ಅದು ಹಂಗೆ ಉಳಿತೈತಿ ಅದು ಕೊನೆಯವರೆಗೆ ನಾವು ಏನೂ ಮಾಡದೆ ನಾವು ಕಳಂಕ ತೊಗೊಳ್ಳೋಕೆ ರೆಡಿ ಇಲ್ಲ ಅಲ್ಲ ಮಾಡಿದರೆ ಓಕೆ ಏನೂ ಮಾಡಿಲ್ಲ ಮಾಡದೆ ಯಾಕೆ ನಾವು ಯಾರು ವಿರೋಧಿಗಳಾಗಬೇಕು
ಸೊ ಪಕ್ಷದ ವೇದಿಕೆಯಲ್ಲ ಚರ್ಚೆ ಮಾಡಿ ಸರ್ಕಾರ ಮೇಲೆ ಕೂಡ ಒತ್ತಡ ಹಾಕಿ ಎನ್ಕ್ವೈರಿ ಮಾಡ್ಲಿಕ್ಕೆ ಪತ್ರ ಏನಿದೆ ಆ ಪತ್ರದ ಅನುಗುಣವಾಗಿ ಗಂಭೀರವಾಗಿ ತೆಗೆದುಕೊಂಡು ತನಿಖೆ ಮಾಡಿ ಅವನ್ನ ನಮ್ಮ ಪಕ್ಷದವರು ಹೇಳ್ತೀವಿ ಅದು ಸಿಎಂ ಗೆ ಒತ್ತಡ ಮಾಡಿ ಸರ್ಕಾರಕ್ಕೆ ಒತ್ತಡ ಮಾಡಿ ಹೇಳಿ ತನಿಖೆ ಆಗಬೇಕಲ್ಲ ಈಗ ನನ್ನ ಹೆಸರು ಕೆಡಿಸ್ಲಿಕ್ಕೆ ಸಾಕಷ್ಟು ಕೆಟ್ಟೆ ಹೋಗಿದೆ ಪಕ್ಷ ಕೂಡ ಡ್ಯಾಮೇಜ್ ಆಗಿದೆ ಬರ್ಲಿ ಈಗ ಬರ್ಲಿ ಕೊನೆಗೆ ನಿಮ್ದು ಏನಾಯ್ತು ಡಿಕೆ ರವಿದಲ್ಲಿ ಏನಾಯ್ತು ಅಟ್ ಲೀಸ್ಟ್ ಕೊನೆಗೆ ಅರ ಜನಕ್ಕೆ ಗೊತ್ತಾಗಲ್ಲ ಈಗಂತೆ ಹೋಯ್ತು ಅದೇನ್ ನೀವು ನೀರು ಹರಿದು ಹೋಗಿದೆ ಈಗ जो नडे जो नडे ಇಷ್ಟೆಲ್ಲ ರಾದಾತ್ ಮಾಡ್ ಕೂಡ ಇದರಲ್ಲಿ ಕೂಡ ಅದು ಅಡಗಿದೆ ಅದು ಅದು ಇದರಿಂದ ನಾಯಕರು ಯಾರೋ ಹೇಳಬಹುದು ಇಲ್ಲ ಅಂತ ಹೇಳಿದ್ರು ಇಷ್ಟೆಲ್ಲ ಆಗ್ತಿರಕಿಲ್ಲ ಸಾಕಷ್ಟು ಅದು ಸರಿಯಾ ಒತ್ತಡ ಐತಂದ್ರಲ್ಲ ಯಾರ ಯಾವ ರೀತಿ ಒತ್ತಡ ಇಲ್ಲ ಸಜೆಷನ್ ಆರಂಭದಲ್ಲಿ ನೀವೇ ಹೇಳಿದ್ರಿ ಹೌದು ನನ್ನ ಮೇಲೆ ಒತ್ತಡ ಅವತ್ತು ಇಲ್ಲ ಇವತ್ತು ಇಲ್ಲ ಸರ್ ಪಾರ್ಟಿ ಲೀಡರ್ ಪ್ರೆಷರ್ ಐಸ್ ಮಾಡಿದ್ರು ಇಲ್ಲ ಇಲ್ಲ ನಮ್ಮ ಇಲ್ಲಿ ನಾಯಕರು ಇವರು ನಮ್ಮ ನಾಯಕರು ಕೂತಿದ್ದಾರೆ नन इले मठ नम राज नायक नन यारू फोन इवती वर्गू सतीश जारकिहोली मैं डैमेज आके मैं अद्क मत नमेंगे।